ನಮಸ್ಕಾರ, ವೆಲ್ಕಮ್ ಟು ಯಶಸ್ವಿ ಕನ್ನಡವಾಣಿ ಯೂಟ್ಯೂಬ್ ಚಾನಲ್. ಯಶಸ್ವಿ ಕನ್ನಡವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಟುಡೇ ವಿ ಆರ್ ಬ್ಯಾಕ್ ವಿತ್ ದ ಒನ್ ಮೋರ್ ಟಾಪಿಕ್. ಸೊ ಯಾವುದು ಟುಡೇ ವಿ ಆರ್ ಗೋಯಿಂಗ್ ಟು ಡೂ? ಫಿಫ್ತ್ ಸ್ಟ್ಯಾಂಡರ್ಡ್ದು ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ, ಐದನೇ ತರಗತಿಯ ದ್ವಿತೀಯ ಭಾಷೆ ಕನ್ನಡದ ಒಂದು ಪಠ್ಯಪುಸ್ತಕದಿಂದ ಒಂದು ಪದ್ಯವನ್ನು ಆಯ್ಕೆ ಮಾಡಿಕೊಂಡಿದ್ದೀವಿ. ಯಾವುದು ಅಂದರೆ ಉದಯ ರಾಗ, ಪದ್ಯ 11 ಉದಯ ರಾಗ. ಸೊ ಪ್ಲೀಸ್ ಟೇಕ್ ಡೌನ್ ಯುವರ್ ಟೆಕ್ಸ್ಟ್ ಬುಕ್, ಟೇಕ್ ಔಟ್ ಯುವರ್ ಟೆಕ್ಸ್ಟ್ ಬುಕ್ ಆ್ಯಂಡ್ ಓಪನ್ ದ ಪೋಯಮ್ ಉದಯ ರಾಗ. ಸೊ ದ ಪೋಯಮ್ ಇಸ್ ಪದ್ಯ 11 ಉದಯ ರಾಗ. ಈ ಪದ್ಯವನ್ನು ಬರೆದವರು ಪಂಜೆ ಮಂಗೇಶರಾಯರು, ದ ಒನ್ ಆಫ್ ದ ವೆರಿ ಫೇಮಸ್ ರಿನೌಂಡ್ ಕನ್ನಡ ಪೋಯಿಟ್, ಬಹಳ ಶ್ರೇಷ್ಠವಾದ ಒಂದು ಕನ್ನಡದ ಒಂದು ಕವಿಗಳಲ್ಲಿ ಇವರು ಕೂಡ ಒಬ್ಬರು. ಇವರು ಶ್ರೇಷ್ಠ ಅಧ್ಯಾಪಕರು ಕೂಡ. ಹಿ ಈಸ್ ಅ ಗುಡ್ ಟೀಚರ್ ಆಲ್ಸೋ, ಅ ಗ್ರೇಟ್ ಟೀಚರ್ ಆಲ್ಸೋ. ಹಿ ಈಸ್ ಫ್ರಮ್ ದಕ್ಷಿಣ ಕನ್ನಡದಿಂದ ಬಂದಂಥ ಒಂದು ಒಬ್ಬ ಕವಿ ಪಂಜೆ ಮಂಗೇಶರಾಯರು. ಇವರು ಬರೆದಂಥ ಒಂದು ಪದ್ಯವನ್ನು ನಾವು ಇವತ್ತು ಓದಲಿದ್ದೇವೆ. ಸೊ ಐ ವಿಲ್ ರೀಡ್ ದ ಪೋಯಮ್ ಫಸ್ಟ್, ಫಾಲೋ ದ ಪೋಯಮ್, ದೆನ್ ಐ ವಿಲ್ ಎಕ್ಸ್ಪ್ಲೇನ್ ಯು ದ ಪೋಯಮ್. ಪದ್ಯ 11 ಉದಯ ರಾಗ, ಕವಿ ಪಂಜೆ ಮಂಗೇಶರಾಯ. ಮೂಡುವನು ರವಿ ಮೂಡುವನು, ಕತ್ತಲೊಡನೆ ಜಗಳವಾಡುವನು, ಮೂಡನ ರಂಗ ಸ್ಥಳದಲ್ಲಿ ನೆತ್ತರು ಮಾಡುವನು, ಕುಣಿದಾಡುವನು. ಬಂಗಾರದ ಚೆಲು ಬಿಸಿಲ ಕಿರೀಟದ ಶೃಂಗಾರದ ತಲೆ ಎತ್ತುವನು, ತೆಂಗಿನ ಕಂಗಿನ ತಾಳೆಯ ಬಾಳೆಯ ಅಂಗಕ್ಕೆ ರಂಗನು ಮೆತ್ತುವನು. ಮಾಡಿನ ಹುಲ್ಲಲ್ಲಿ ಚಿನ್ನದ ಗೆರೆಯನು ಎಳೆಯುವನು, ರವಿ ಎಳೆಯುವನು. ಕೂಡಲ ಕೋಣೆಯ ಕತ್ತಲ ಕೊಳೆಯನು ತೊಳೆಯುವನು, ರವಿ ಹೊಳೆಯುವನು. ಏರುವನು ರವಿ ಏರುವನು, ಬಾನಳು ಸಣ್ಣಗೆ ತೋರುವನು, ಏರಿದವನು ಚಿಕ್ಕವನಿರಬೇಕಲೆ ಎಂಬ ಮಾತನು ಸಾರುವನು. ಸೊ ಈ ಪದ್ಯವನ್ನು ಯಾವ ಒಂದು ಆಧಾರ, ಯಾವ ಒಂದು ಭಾವಾರ್ಥ, ವಾಟ್ ಈಸ್ ದಟ್ ಸಮರಿ ದಟ್ ಐ ಕೆಟ್ ಯು ಫ್ರಮ್ ದಿಸ್ ಪೋಯಮ್ ಅಂದರೆ, ಇಟ್ಸ್ ಆಲ್ ಅಬೌಟ್ ದ ಸನ್, ದ ರೈಸಿಂಗ್ ಸನ್. ಸೊ ದ ಸನ್ ಹ್ಯಾಸ್ ರೋಸನ್, ಓಕೆ, ಏನಾಗಿದೆ ಆಮೇಲೆ. ಸೊ ವಾಟ್ ಈಸ್ ದಟ್ ಮೆಸೇಜ್ ಈಸ್ ಗಿವಿಂಗ್ ಟು ಅಸ್? The sun who rises every day is giving a message to us. ಏನದು? ಅದನ್ನೇ ಕವಿ ಇಲ್ಲಿ ಹೇಳ ಹೊರಟಿರೋದು. ಸೊ ಫಸ್ಟ್ ಬರೋಣ. ಮೂಡುವನು ರವಿ ಮೂಡುವನು, ಮೂಡುವುದು ಅಂದರೆ ಫಾರ್ಮ್ ಆಗೋದು. ಸೊ ಹಿ ಹ್ಯಾಸ್ ಫಾರ್ಮ್ಡ್ ಎಲ್ಲಿ? ಕತ್ತಲೊಡನೆ ಜಗಳವಾಡುವನು, ಸುಮ್ಮನೆ ಬರ್ತಾನ? ಕತ್ತಲಿನಿಂದ ಬೆಳಕಿಗೆ ಬರ್ತಾನೆ, ಅಂದರೆ ಕತ್ತಲ ಜೊತೆ ಜಗಳವಾಡ್ತಾ ಬರ್ತಾನೆ. ಜಗಳ ಅಂದರೆ ಫೈಟ್ ಮಾಡ್ತಾ, ಇಲ್ ಫೈಟ್ ದ ಡಾರ್ಕ್ನೆಸ್ ಅನ್ನ ಹೇಳ್ಕೊಂಬೋದು. So similarly, even we have to fight the darkness of our life and we have to come to the limelight. So this is the message we get from the poem. Moodana ranga staladali nettaru maaduvanu kunidaaduvanu. Moodana, moodana andre paschima, andre east. Moodana paduvana tenkana badagana. Moodana andre east, paduvana west, tenkana south, badagana north. Purva paschima dakshina ಉತ್ತರ. ಮೂಡಣ ಪಡುವಣ ತೆಂಕಣ ಬಡಗಣ. ಸೊ ಎಲ್ಲಿ ಹುಟ್ಟುತ್ತಾನೆ ಸೂರ್ಯ? ಮೂಡಣದಲ್ಲಿ ಹುಟ್ಟುತ್ತಾನೆ, ಈಸ್ಟಲ್ಲಿ ಹುಟ್ಟುತ್ತಾನೆ. ಸೊ ಮೂಡಣ ರಂಗಸ್ಥಳ. ರಂಗಸ್ಥಳ ಅಂದರೆ ರಂಗಸ್ಥಳ ಇಸ್ ನಥಿಂಗ್ ಬಟ್ ಅ ಸ್ಟೇಜ್. ನಾಟಕದಲ್ಲಿ ಸ್ಟೇಜನ್ನು ರಂಗಸ್ಥಳ ಅಂತ ಕರೀತಾರೆ, ಓಕೆ. ಸೊ ಅದನ್ನೇ ಅಲ್ಲಿ ಮೇಲ್ಗಡೆ ಬರ್ತಾ ಇದ್ದಾನೆ, ಈಸ್ ಲೈಕ್ ಅ ಸ್ಟೇಜ್. ಈಸ್ಟಲ್ಲಿ ಸ್ಟೇಜ್ ಹಾಕಿದ್ದಾರೆ, ಅದ್ರ ಮೇಲೆ ಬರ್ತಾ ಇದ್ದಾನೆ. ಯಾವ ನೆತ್ತರು? ನೆತ್ತರು ಅಂದರೆ ರಕ್ತ, ಬ್ಲಡ್ ಕಲರಲ್ಲಿ ಬರ್ತಾನೆ, ರೆಡ್ ಆಗಿ ಬರ್ತಾನೆ ಸ್ಟಾರ್ಟಿಂಗಲ್ಲಿ. ಮಾಡುವನು ಕುಣಿದಾಡುವನು, ಏನು ಮಾಡ್ತಾನೆ ಹಂಗೆ ಬರ್ತಾ ಕುಣಿದಾಡ್ಕೊಂಡು ಬರ್ತಾನೆ. ಹಿಲ್ ಡ್ಯಾನ್ಸ್ ಅಂಡ್ ಹಿಲ್ ಕಮ್ ಔಟ್ ಸೈಡ್ ಫ್ರಮ್ ದ ಈಸ್ಟ್. ಹಿಲ್ ರೈಸ್, ದ ಸನ್ ವಿಲ್ ರೈಸ್ ಫ್ರಮ್ ದ ಈಸ್ಟ್. ನೆಕ್ಸ್ಟ್, ಬಂಗಾರದ ಚೆಲು ಬಿಸಿಲ ಕಿರೀಟದ. ಬಂಗಾರ ಅಂದರೆ ಗೋಲ್ಡನ್ ಕಲರಲ್ಲಿ ಬರ್ತಾನೆ, ಕಿರೀಟ ಹೊತ್ತಂಗಿರುತ್ತೆ, ಲೈಕ್ ಕ್ರೌನ್, ಇಟ್ ವಿಲ್ ಬಿ ಲೈಕ್ ಅ ಕ್ರೌನ್. ಶೃಂಗಾರದ ತಲೆ ಎತ್ತುವನು, ಶೃಂಗಾರವಾಗಿ ತಲೆಯನ್ನು ಎತ್ಕೊಂಡು ಬರ್ತಾನೆ, ಮೇಲ್ಗಡೆ ಎತ್ಕೊಂಡು ಬರ್ತಾನೆ. ಹೇಗೆ ಬರ್ತಾನೆ? ಹಂಗೆ ಬಂಗಾರದಿಂದ ಮಾಡಿದಂತೆ ಶೃಂಗಾರವಾಗಿರುತ್ತೆ. ಶೃಂಗಾರ ಅಂದರೆ ಡೆಕೋರೇಟೆಡ್, ಅಷ್ಟು ಡೆಕೋರೇಟೆಡ್ ಆಗಿ ತಲೆ ಎತ್ತಿ ಬರ್ತಾನೆ. ಒಂದು ಕಿರೀಟವನ್ನು ಹಾಕೊಂಡಂಗೆ ಸೂರ್ಯ ಬರ್ತಾನೆ. ಎಲ್ಲಿ? ಪಶ್ಚಿಮದಲ್ಲಿ ಸಾರಿ, ನಮ್ಮ ಪೂರ್ವದಲ್ಲಿ ಬರ್ತಾನೆ, ಮೂಡಣದಲ್ಲಿ ಹುಟ್ಟುತ್ತಾನೆ. ತೆಂಗಿನ ಕಂಗಿನ ತಾಳೆಯ ಬಾಳೆಯ ಅಂಗಕ್ಕೆ ರಂಗನು ಮೆತ್ತುವನು, ಎಲ್ಲ ಕಡೆ ಬೆಳಕನ್ನು ಬೀರ್ತಾನೆ. ತೆಂಗು ತೆಂಗಿನ ಮರ, ಬಾಳೆ ಬಾಳೆ ಮರ, ಅಂಗಳ ಎಲ್ಲ ಅಂಗಳದಲ್ಲಿ ಕೂಡ ರಂಗು. ರಂಗು ಅಂದರೆ ಬಣ್ಣ, ಬಣ್ಣವನ್ನು ಮೆತ್ತೋದು. ಮೆತ್ತೋದು ಅಂದರೆ ಬಳಿಯೋದು. ಈ ಸ್ಪ್ರೆಡಿಂಗ್ ದ ಕಲರ್, ಈ ಸ್ಪ್ರೆಡಿಂಗ್ ದಟ್ ರೇಸ್ ಎವ್ರಿವೇರ್. ಮಾಡಿನ ಹುಲ್ಲಲ್ಲಿ ಚಿನ್ನದ ಗೆರೆಯನ್ನು ಎಳೆಯುವನು, ರವಿ ಎಳೆಯುವನು. ಮಾಡಿನ
ಮಾಡಿನ ಹುಲ್ಲಲ್ಲಿ. ಮಾಡು ಅಂದರೆ ಚಾವಣಿ, ಟೆರೇಸ್. ಓಕೆ, ಇಲ್ಲಿ ಯಾವುದು ಅವನಿಗೆ ಟೆರೇಸು? ಕ್ಲೌಡ್ಸ್ ಅವನಿಗೆ ಟೆರೇಸು. ಏನು ಮಾಡ್ತಾನೆ? ಗೆರೆ ಎಳಿತಾ ಇದ್ದಾನೆ. ಲೈಕ್ ಅ ಲೈನ್ಸ್ ಎವ್ರಿವೇರ್ ವಿ ಫೈಂಡ್ ಅ ಲೈನ್ಸ್ ಅಲ್ವಾ. ಎಳಿತಾ ಇದ್ದಾನೆ ಯಾರು? ರವಿ. ರವಿ ಅಂದರೆ ಸೂರ್ಯ. ಅನದರ್ ನೇಮ್ ಫಾರ್ ಅ ಸೂರ್ಯ ಇಸ್ ಅ ರವಿ. ಭಾನು ಆಲ್ಸೋ ಭಾನು ಅಲ್ಕೊಳ್ ಭಾನುವಾರ ಭಾನು. ಕೂಡಲ ಕೋಣೆಯ ಕತ್ತಲ ಕೊಳೆಯನು ತೊಳೆಯುವನು ರವಿ ಹೊಳೆಯುವನು. ಕೂಡಲ, ಕೂಡಲ ಅಂದರೆ ಪಡಸಾಲೆ, ಮನೆ ಮುಂದೆ ಇರೋ ಜಾಗದಲ್ಲಿ. ಹೋಗಿ ಆ ಕೋಣೆಯಲ್ಲಿ ಏನಾದರೂ ಕತ್ತಲೆಯನ್ನಿದ್ದರೆ, ನಮ್ಮ ಮನೆಯ ಕತ್ತಲೆಯನ್ನು ತೊಳಿತಾನೆ. ತೊಳೆದು ಏನು ಮಾಡ್ತಾನೆ? ಹೊಳಿತಾನೆ, ಬ್ರೈಟಾಗಿ ಶೈನಾಗಿ ಹೊಳಿತಾನೆ. ಹೊಳೆಯೋದು ಶೈನ್ ಆಗ್ತಾನೆ. ಏರುವನು ರವಿ ಏರುವನು. ಏರೋದು ಅಂದರೆ ಮೇಲೆ ಏರೋದು, ರೈಸಿಂಗ್. ಓಕೆ, ಬಾನಲು ಸಣ್ಣಗೆ ತೋರುವನು. ಆಕಾಶದಲ್ಲಿ ದೊಡ್ಡದಾಗಿ ಕಾಣಿಸ್ತಾನ ಸೂರ್ಯ ನಮಗೆ? ಇಲ್ಲ, ಚಿಕ್ಕದಾಗಿ ಕಾಣಿಸ್ತಾನೆ. ಆದರೆ ಅವನ ಮಹತ್ವ, ದ ಇಂಪಾರ್ಟೆನ್ಸ್ ಆಫ್ ಸನ್ ಇಸ್ ವೆರಿ ಮಚ್. ಈವನ್ ದೋ ವಿ ಲುಕ್ಸ್ ವೆರಿ ಸ್ಮಾಲ್, ವಿದೌಟ್ ಸನ್ ವಿ ಕಾಂಟ್ ಲೀವ್ ಅಲ್ವಾ. ಅದೇ ಥರ ಅಷ್ಟು ಮೇಲಕ್ಕೆ ಏರಿದ್ರೂ ಕೂಡ ಚಿಕ್ಕದಾಗಿ ಕಾಣಿಸ್ತಾನೆ. ಏರಿದವನು ಚಿಕ್ಕವನಿರಬೇಕನೆ ಎಂಬ ಮಾತನ್ನು ಸಾರುವನು. ಇದರಿಂದ ಅರ್ಥ ಆಗೋದೇನು? ನಾವೆಷ್ಟೇ ಎತ್ತರಕ್ಕೆ ಬೆಳೆದ್ರೂ ಕೂಡ ವಿ ಶುಡ್ ನಾಟ್ ಹ್ಯಾವ್ ದಟ್ ಈಗೋ, ವಿ ಶುಡ್ ನಾಟ್ ಹ್ಯಾವ್ ದಟ್ ಆ್ಯಟಿಟ್ಯೂಡ್, ದ ಬ್ಯಾಡ್ ಆ್ಯಟಿಟ್ಯೂಡ್. ವಿ ಶುಡ್ ಬಿ ಡೌನ್ ಟು ದ ಅರ್ತ್, ಹಂಬಲ್ ಆಗಿರಬೇಕು. ಇದನ್ನೇ ರವಿ ಸಂದೇಶವನ್ನು ನೀಡ್ತಾ ಇದ್ದಾನೆ. ಸಂದೇಶ ಅಂದರೆ ಮೆಸೇಜ್. ದಿಸ್ ಈಸ್ ದ ಮೆಸೇಜ್ ಫ್ರಮ್ ಅ ಸನ್ ಟು ಅಸ್, ವಿಚ್ ಈಸ್ ದ ಕವಿ ಈಸ್ ಕನ್ವೇಯಿಂಗ್ ಟು ಅಸ್. ಕವಿ ಇದರ ಮೂಲಕ ನಮಗೆ ತಿಳಿಸ್ಪಡ್ತಾ ಇದ್ದಾರೆ, ಏನನ್ನು ಹೇಳ್ತಾ ಇದ್ದಾರೆ. ನೀನು ಎಷ್ಟೇ ಮೇಲಕ್ಕೆ ಏರಿದ್ರೂ ಕೂಡ ಅಹಮ್ಮನ್ನು ತೊರೆ, ಜಂಬವಿರಬಾರದು, ಅಹಂಕಾರ ಇರಬಾರದು, ಎಲ್ಲವನ್ನು ತೊರೆದು ಯು ಶುಡ್ ಬಿ ಡೌನ್ ಟು ದ ಅರ್ತ್, ಬಿ ಹಂಬಲ್, ಮಾನವೀಯತೆಯನ್ನು ಮರೆಯಬೇಡ. ಸೊ ಈ ಎಲ್ಲ ಸಂದೇಶವನ್ನು ಹೊತ್ತು ರವಿ ಬಂದಿದ್ದಾನೆ. ಸೊ ಈ ಪದ್ಯದ ಮೂಲಕ ಪಂಜೆ ಮಂಗೇಶರಾಯರು ನಮಗೆ ಇದೇ ಸಂದೇಶವನ್ನು ಹೇಳ ಹೊರಟಿದ್ದಾರೆ. ಸೊ ಇದು ಉದಯ ರಾಗ. ಐ ಹೋಪ್ ಯು ಹ್ಯಾವ್ ಅಂಡರ್ಸ್ಟುಡ್ ದ ಪೊಯಮ್, ದ ಉದಯ ರಾಗ. ಇಫ್ ಯು ಹ್ಯಾವ್ ಎನಿ ಡೌಟ್, ಪ್ಲೀಸ್ ಲೆಟ್ ಮೀ ನೋ. ಪ್ಲೀಸ್ ಡ್ರಾಪ್ ಯುವರ್ ಕ್ವೆಶನ್ಸ್ ಆರ್ ಕ್ವೈರೀಸ್, ಆರ್ ಇಫ್ ಯು ನೀಡ್ ಅ ಫರ್ದರ್ ಎಕ್ಸ್ಪ್ಲನೇಷನ್. ಇನ್ನೂ ಎಕ್ಸ್ಪ್ಲನೇಷನ್ ಬೇಕು ನಿಮಗೆ, ಕ್ವೆಶನ್ ಆನ್ಸರ್ಸ್ಗೆ ಹೆಲ್ಪ್ ಬೇಕು, ಎಕ್ಸಸೈಸಸ್ಗೆ ಹೆಲ್ಪ್ ಬೇಕು ಅಂದರೆ ಪ್ಲೀಸ್ ಡ್ರಾಪ್ ಅ ಮೆಸೇಜ್ ಇನ್ ಅ ಕಮೆಂಟ್ ಸೆಕ್ಷನ್. ಕಮೆಂಟ್ ಸೆಕ್ಷನಲ್ಲಿ ಜಸ್ಟ್ ಡ್ರಾಪ್ ಅ ಮೆಸೇಜ್, ಆರ್ ಯು ಕ್ಯಾನ್ ಆಲ್ಸೋ ರೈಟ್ ಅ ಇಮೇಲ್ ಟು ಮೀ ಅಟ್ ಯಶಸ್ವಿ ಕನ್ನಡ ವಾಣಿ ಯೂಟ್ಯೂಬ್ ಚಾನಲ್. ಐ ಹೋಪ್ ಯು ಹ್ಯಾವ್ ಅಂಡರ್ಸ್ಟುಡ್ ದ ಕಂಪ್ಲೀಟ್ ಪೊಯಮ್ ಟುಡೇ. ಇಟ್ಸ್ ದ ಪೊಯಮ್ ಈಸ್ ಫ್ರಮ್ ಫಿಫ್ತ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಲ್ಯಾಂಗ್ವೇಜ್ ಕನ್ನಡ, ಐದನೇ ತರಗತಿಯ ಕನ್ನಡ ದ್ವಿತೀಯ ಭಾಷೆ ಪಠ್ಯಪುಸ್ತಕದಿಂದ ಆಯ್ಕೆ ಮಾಡಿಕೊಂಡಂಥ ಉದಯ ರಾಗ ಪಂಜೆ ಮಂಗೇಶರಾಯರು ಬರೆದಿತ್ತು. ಥ್ಯಾಂಕ್ ಯು ಫಾರ್ ವಾಚಿಂಗ್ ದ ವಿಡಿಯೋ. ಪ್ಲೀಸ್ ಲೈಕ್ ದ ವಿಡಿಯೋ, ಶೇರ್ ದ ವಿಡಿಯೋ ಆ್ಯಂಡ್ ಸಬ್ಸ್ಕ್ರೈಬ್ ಟು ದ ಚಾನಲ್ ಯಶಸ್ವಿ ಕನ್ನಡ ವಾಣಿ. ಥ್ಯಾಂಕ್ ಯು.